ನಾವೆಲ್ಲರೂ ಬೀಚಿಗೆ ಬಂದೀವಿ ನೋಡ್ರಿ ಅಲ್ಲಿ. ಈಗ ಹ್ಯಾಂಗೆ ಕಾಣತೈತೆ, ಮುಂದೆ ಹೋದ್ರೆ ಹ್ಯಾಂಗೆ ಕಾಣ್ತೈತು. ಫುಲ್ ಎಕ್ಸೈಟ್ಮೆಂಟ್ನಾಗ ಪಾಟ್ ಹೊಂಟೀವಿ. ಪ್ರಕಾಶಣ್ಣ, ಜ್ಯೋತಿ, ನಿಂಗರಾಜಣ್ಣ, ಜ್ಯೋತಿ, ಕುಮಾರ್ ನೋಡ್ರಕಿ ಹೆಂಗೆ ರೆಡಿ ಆಗ್ಯಾಳ. ಎಲ್ಲರೂ ಹಾಯ್ ಮಾಡ್ರಿ. ಎಲ್ಲರೂ ಹಾಯ್ ಮಾಡತ್ತೆ. ಊರಿಂದ ಬರತ್ತಾರ ಅಣ್ಣ ಮತ್ತು ಮನೀಷಾ. ದುರ್ವಿತ ಐಸ್ ಕ್ರೀಮ್ ತಿನ್ಕೊತ ಇವ್ ಐಸ್ ಕ್ರೀಮ್ ತಿನ್ನ ಒಳಗೆ ಬಿಟ್ರು. ನೋಡ್ರಲ್ಲಿ ಹ್ಯಾಂಗೆ ಕಾಣತ್ತದ ಬೀಚ್. ಎಲ್ಲರೂ ಫುಲ್ ನೋಡ್ಕೋತ ಹೊಂಟೇವಿ. ಆಯುವರೇ ಕಾಲಾಗ ಮಣ್ಣು ಹೊಂಟೈತಿ. ಚಪ್ಪಲ್ ಒಳಗೆ ತಗ್ಗಿ ಚಪ್ಪಲ್ ಹೊತ್ಕೊಂತ ಆಳಾಕತ್ ಬಿಟ್ಟ. ಹಂಗೆ ಎಳ್ಕೊಂಡು ಹೊಂಟೆ ನೋಡ್ರಿ. ಎಲ್ಲರೂ ಅದೇ ನೋಡ್ರಿ. ನಮ್ಮ ರಿತ್ತೋರೇ ಒಟ್ಟು ಬಿಟ್ಟು ನಾವು ಹೊಂಟ್ನಿ. ಬರೀ ನೀರು ಕಡೆನೇ ಹೊಂಟಿತ್ತು. ಆದರೆ ನಾವು ಹೋಗಿ ನೀರಾಗ ಫುಲ್ ಎಂಜಾಯ್ ಮಾಡಿ ಫಸ್ಟ್ ಟೈಮ್ ಸಮುದ್ರಕ್ಕೆ ಬಂದಿದ್ನ. ಫಸ್ಟ್ ಟೈಮ್ ಬೀಚ್ ಅಂತ ನೋಡಿದೆ ಫಸ್ಟ್ ಟೈಮ್. ಹಂಗೈತೆ ನೋಡ್ರಿ ಎಲ್ಲ ಮಸ್ತಲ್ಲ. ಗೋವಾ ವಾಲೆ ಬೀಚ್ ಪೇ ಹಾಡ ನೆನಪು ಬಂತು ನನಗಲ್ಲಿ ಹೋಗಿ. ನೋಡ್ರಿ ಮಸ್ತ್ ಫುಲ್ ಎಂಜಾಯ್ ಮಾಡಿದೇವಿ. ಏನೈತೆ ಲೈಫ್ ಒಳಗೆ ಹಿಂಗೆ ಹೋಗ್ಬೇಕಂತ ಆಸೆ ಅಂತಿತ್ತು. ಅದನ್ನೂ ಪೂರ ಮಾಡಿದ್ರೆ ಎಲ್ಲರೂ ಫ್ರೆಂಡ್ಸ್ ಕೂಡಿ ಹೋಗೇವಿ. ನೀರಾಗ ಫುಲ್ ಮಸ್ತ್ ಅನ್ಸಾತಿತ್ತು. ಹೋಗೋದು ಬರೋದು ಮಾಡತ್ತಿದ್ನಿ ನಾರೇ. ಫುಲ್ ಮಸ್ತ್ ನೀರಾಗ ಮಜಾ ನೋಡ್ರಿ. ಎಷ್ಟು ಮಸ್ತ್ ಐತೆ ಅಲ್ಲಿ. ಯಾವಾಗ್ರೆ ಹಿಂಗೆ ಭಾಳ ಬೇಸರ ಆದಾಗ ಹಿಂಗೆಲ್ಲರೂ ಹೋಗ್ಬಿಡೋದು ತಿರ್ಗಾಡಕ್ಕೆ ದೂರ. ಫುಲ್ ಎಂಜಾಯ್ ಮಾಡಿ ಬಂದ್ಬಿಡೋದು ಫ್ಯಾಮ್ಲಿ ಕೂಡ. ಮಸ್ತ್ ಅನ್ನಿಸ್ತೈತಿ ಹೋಗಕ್ಕೆ. ನೋಡ್ರಿ ನಾರೇ ಆಯು ಕೂಡ ರಿತ್ತು ಕೂಡ ಆಟ ಆಡಾಕತ್ ಬಿಟ್ಟಿನಿ ಬೀಚ್ ಮ್ಯಾಗ. ಫುಲ್ ಮಜಾ ಎಲ್ಲ ಆಟ ಆಡಿ ಎಲ್ಲ ಎಂಜಾಯ್ ಮಾಡಿ ಬಂದುಬಿಟ್ಟೆವು. ಸಾಕಾತು.